ಸಿದ್ದೇಶ್ವರಿ ಎಂದರು ಆದಿಕವಿ ಪಂಪ. ಸಮಸ್ತ ಕನ್ನಡ ನಾಡಿನ ಜನತೆಗೆ 69ನೇ ಕನ್ನಡ ರಾಜ್ಯೋತ್ಸವ ಹಾರ್ದಿಕ ಶುಭಾಶಯಗಳು. ಕನ್ನಡ ಮಾತಾಡುವ ಪ್ರದೇಶಗಳನ್ನು ಒಂದುಗೂಡಿಸಿ 1956 ನವೆಂಬರ್ 1ರಲ್ಲಿ ಮೈಸೂರು ರಾಜ್ಯ ಸ್ಥಾಪನೆ ಆಯಿತು. 1973 ನವೆಂಬರ್ 1ರಲ್ಲಿ ಮೈಸೂರು ರಾಜ್ಯ ಕರ್ನಾಟಕ ಎಂದು ಬದಲಾಯಿತು. ಕನ್ನಡ ನಾಡು ಚಿನ್ನದ ಬೀಡು, ಹಬ್ಬ ಆಚರಣೆಗಳ ವೈಭವ ನಾಡು, ಕಲೆ ಸಂಸ್ಕೃತಿಗೆ ಹೆಸರಾದ ನಾಡು, ಅರಮನೆ ಕೋಟೆ ಸ್ಮಾರಕಗಳ ಕೂಡು, ನದಿ ಸಾಗರ ಬೆಟ್ಟ ಗುಡ್ಡಗಳ ತಾಯ್ನಾಡು, ವಚನಕಾರರು ದಾಸರು ಕವಿಗಳನ್ನು ಮೆಚ್ಚಿದ ನಾಡು ನಮ್ಮ ಕರುನಾಡು. ಸಜ್ಜ ಕರ್ನಾಟಕ ಇಡೀ ಬೀದಿ ನಗರವಾಗಿ ಚಿತ್ರರಂಗದ ಸ್ವರ್ಗವಾಗಿ ಬೆಳೆದು ನಿಂತಿದೆ. ಕನ್ನಡ ಸಾಹಿತ್ಯಕ್ಕೆ 8 ಜ್ಞಾನಪೀಠ ಪ್ರಶಸ್ತಿಗಳು ಸಿಕ್ಕಿರೋದು ಕನ್ನಡಿಗರಿಗೆ ಹೆಮ್ಮೆಯ ವಿಷಯ. ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮೀಜಿ, ಕುವೆಂಪು, ಡಾಕ್ಟರ್ ರಾಜ್ಕುಮಾರ್, ಡಿ ವೀರೇಂದ್ರ ಹೆಗಡೆ, ಅನಿಲ್ ಕುಂಬ್ಳೆ, ನಾರಾಯಣಮೂರ್ತಿ, ಸಾಲುಮರದ ತಿಮ್ಮಕ್ಕ, ಸರ್ ಎಂ ವಿಶ್ವೇಶ್ವರಯ್ಯ, ಪುಟ್ಟಣ್ಣ ಕನಗಲ್, ಸರ್ ರಾವ್, ಎಚ್ ಡಿ ದೇವೇಗೌಡ, ಸಿ ಅಶ್ವಥ್, ಪ್ರಕಾಶ್ ಗಣಗೋಳೆ, ಗಂಗೂಬಾಯಿ ಹಾನಗಲ್, ಎಚ್ ನರಸಿಂಹಯ್ಯ, ಗಿರೀಶ್ ಕಾರ್ನಾಡ್ ಹೀಗೆ ಲೆಕ್ಕವಿಲ್ಲದಷ್ಟು ಸಾಧಕರು ನಾಡಿನ ಕೀರ್ತಿ ಪತಾಕೆಯನ್ನು ಗಗನಕ್ಕೆ ಹಾರಿಸಿದ್ದಾರೆ. ಹಸಿರಾಗಲಿ ಕರ್ನಾಟಕ, ಉಸಿರಾಗಲಿ ಕರ್ನಾಟಕ. ತಾಯಿ ಕನ್ನಡ ಅಮೆರಿಕೆ ಜಯವಾಗಲಿ.